ರಾಜ್ಯದಲ್ಲಿ ರೌಡಿಗಳಿಗೆ ರಾಜ. ಹರೆಯದ ಹಕ್ಕಿಗಳಿಗೆ ಸೀಲ ಕುಕ್ಕಿ ತಿನ್ನುವುದೇ ಈ ನಂಜೇಗೌಡನ ಮಜಾ. ಈ ಊರಿನಲ್ಲಿ ಅವನಾದರೂ ನನಗೆ ಎದರ ಉತ್ತರ ಕೊಟ್ಟರೆ ನಾನಾಗುವೆ ಅವರ ಪ್ರಾಣ ತೆಗೆಯುವ ಯಮರಾಜ. ಲೇ ಧರ್ಮಗೆಟ್ಟ ಧರ್ಮ್ಯ, ಈ ಊರಿನಲ್ಲಿ ದೊಡ್ಡ ರೈತನಾಗಿ ನೇಗಿಲ ಹೊತ್ತು ಯೋಗಿಯನಾಗುತ್ತೇನೆಂದರೆ ನಿನ್ನ ತಮ್ಮ ನನ್ನ ಬಲಗೈ ಬಂಟನೊಂದಿಗೆ ಭಾಗಿಯಾಗಿ ಜೋಡೆತ್ತಿನ ಗಾಡಿಯ ಸ್ಪರ್ಧೆಯನ್ನು ನಮ್ಮನ್ನು ಸೋಲಿಸಿ ನೀ ಜಯ ಸಾಧಿಸಿದರೆ ನಾನೇ ಸುಮ್ಮನಿರುತ್ತೇನೆಂದು ತಿಳಿದುಕೊಂಡೇನು. ಇದೇ ಸೇಡಿಗಾಗಿ ಸೌಂದರ್ಯದ ಸಾಗರವನ್ನು ಸಂಚರಿಸುವ ನಿನ್ನ ತಮ್ಮನ ಹೆಂಡತಿಯನ್ನು ಗಂಡ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ನರವ್ಯಾಘ್ರ ನಂಜೇಗೌಡನೇ ಅಲ್ಲ.
ಹೌಲ ಹೌಲ ಯಾಕ್ರಿ ಅಪ್ಪ ದಣ್ಯರ ಯಾರನೋ ಶೆಕ್ಕಂಗ ಬೇಯತ್ತೀರಿ. ಬೇರೆ ಯಾರೋ ಅಲ್ಲ ತೀರ್ಶೆಟ್ಟಿ, ನನಗೆ ಅವಮಾನ ಮಾಡಿದ ಆ ಧರ್ಮರಾಜನ ತಮ್ಮನನ್ನು. ಅವ್ರೇನಂತ ತಪ್ಪು ಮಾಡ್ಯಾರೆ ಸಾವ್ಕಾರ? ತಪ್ಪು ಮಾಡಿದ್ದಾರೆ ತೀರ್ಶೆಟ್ಟಿ, ತಪ್ಪು ಮಾಡಿದ್ದಾರೆ. ಪ್ರತಿ ಸಾರಿ ನಾವೇ ನಮ್ಮೂರ ಜಾತ್ರೆಯಲ್ಲಿ ಜೋಡೆತ್ತಿನ ಗಾಳಿಯ ಸ್ಪರ್ಧೆಯಲ್ಲಿ ಜಯ ಸಾಧಿಸುತ್ತಿರುವಾಗ ತಪ್ಪು ಮಾಡಿದ್ದಾನೆ ಆ ಬಡಕೋನೆ. ಅದೇ ಸೇಡಿಗಾಗಿ ಎಂದು ಅವರ ಬೋಳಿಯ ತೋಟವನ್ನು ಹಾಳು ಮಾಡಲು ನನ್ನ ಬಲಗೈ ಬಂಟ ಮಾರಿಗುಡಿಯನ್ನು ಕಳಿಸಿಕೊಟ್ಟಿರುವೆ. ಅವ್ರು ಅನ್ನ ತಿಂದು ಬದುಕೋದು ಬೇಡ, ಬರೀ ಮಣ್ಣ ತಿಂದು ಬದುಕ್ಬೇಕು. ಹೊರಗಡೆ ಸುತ್ತಾಡ್ಕೊಂಡ್ ಬರ್ಬೇಕು, ಹಣ ಕೊಡು. 150 ಎಕರೆಗೆ ನೀನೇ ಆಸ್ತಿಗೆ ಒಡೆತೆಯಾಗಿರುವಾಗ ಅದಕ್ಕೇಕೆ ಸಂಕೋಚ ಪಡುತ್ತಿರುವೆ ತಂಗಿ? ತೆಗೆದುಕೋ. ಎಲ್ಲಿದೇನ ಹಣ? ಹೊರಡಲ್ಲ ಎಷ್ಟು ಹಾಕೊಂಡಿದೆ, ತೆಗೆದು ಕೊಡು, ಕೈಯಾಗ ಕೊಡು. ಹೊರಗಡೆ ಸುತ್ತಾಡ್ಕೊಂಡ್ ಬರ್ತೀನಣ್ಣ. ಸರಿ, ನಾನ್ ಬರ್ಲಣ್ಣ. ಆಯ್ತು ಸುವರ್ಣ, ಹೋಗಿ ಬಾ. ಬಾಯ್. ಶಿವನ ಹೆಸರ್ಲೆ ಐತಿ ಯಾಕಂತನ್ರಿ? ನೋಡು ಶೆಟ್ಟಿ, ನಾನು ಕೆಟ್ಟವನಾಗುತ್ತೇನೆಂದು ತಿಳಿದು ನನ್ನ ತಂದೆ ನನ್ನ ತಂಗಿ ಹೆಸರಿಗೆ ಬರೆದಿಟ್ಟು ಸತ್ತು ಹೋದ. ಓಹೋ, ಗೊತ್ತಾತ್ರಿ ಹಕ್ಕಿ ಕತೆ. ದಣಿ, ನೀವು ಹೇಳಿದಾಗೆ ಆ ಬಡ ಬಿಕಾರಿ ಧರ್ಮರಾಜನ್ನು ಬಾಳೆ ತೋಟ ಶಬಾಷ್ ಮಾರಿಗುಡಿ, ಶಬಾಷ್. ಮೆಚ್ಚಿದೆ ಈ ನಿನ್ನ ಶೋರತನಕ್ಕೆ. ಓಕೆ ಬಾಸ್, ಓಕೆ. ಕಂಡುಗಳಿ ಪೊಂಡವಳಿಯಾಗಿ ನಮ್ಮ ವೈರಿಗಳ ರುಂಡಾರಿಸಿ ಈ ಭೂಮಂಡಲದಲ್ಲಿ ತೋರದಿದ್ದರೆ ನನ್ನ ಹೆಸರು ಎಲ್ಲಿ ಜನ ಅಲ್ಲ. ಚಂದ ತೆಗೆದ ಅಟ್ಟೆ ಯಾಕ್ರಿ ಅಪ್ಪ? ಮಕ್ಕಳ ಚಪಾತಿ ನಾಡ್ಸಿದಂಗ್ ನಾಡ್ಸಿ ಬಿಡನು. ನಮಸ್ಕಾರ ಗೌಡ್ರೆ, ನಮಸ್ಕಾರ. ಬಾ ಗಜೇಂದ್ರ ಬಾ. ಮತ್ತೇನು ಸಂಚು ಮಾಡಿ ಹೊಂಚು ಹಾಕಲು ಬಂದಿರುವೆ? ಹಾಗೇನಿಲ್ಲ ಗೌಡ್ರೆ, ನಿಮ್ಮ ಹಾಲು ಮಕ್ಕಳು ನಮ್ಮ ಬಾಳೆಯ ತೋಟವನ್ನು ಹಾಳು ಮಾಡಿದ್ದಾರೆ. ಅದಕ್ಕೆ ಪರಿಹಾರ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಬೇಕು. ಪರಿಹಾರ? ನಿಮ್ಮಂತ ಪರದೇಶಿಗಳಿಗೆ ಈ ಸಹಕಾರ ಕೊಡುವುದಿಲ್ಲ ಪರಿಹಾರ. ನೀ ಸತ್ತ ಮೇಲೆ ಸರ್ಕಾರ ಕೊಡುತ್ತೆ ಪರಿಹಾರ. ಸರ್ಕಾರ ಇಡೀ ಸರ್ಕಾರವನ್ನು ನಡೆಸುವ ಸರದಾರನನ್ನು ನಿನ್ನ ಕೈ ಮುಷ್ಟಿಯಲ್ಲಿ ಹಿಡಿದುಕೊಂಡು
ಎತ್ತಿಕೊಂಡು ರೈತರಿಗೆ ಎಲ್ಲಿಂದ ಬರಬೇಕು ಸರ್ಕಾರದ ಹಣವನ್ನು ನೀನೊಬ್ಬನ ಎತ್ತಿ ಹಾಕಿಕೊಂಡು ಮೆರೆಯುತ್ತಿರುವಾಗ ನಮ್ಮಂತ ರೈತರಿಗೆ ಎಲ್ಲಿಂದ ಬರಬೇಕು ಸರ್ಕಾರದಿಂದ ಪರಿಹಾರ. ಸುಮ್ಮನೆ ನನ್ನ ಬೆಳೆ ಹಾನಿ ಮಾಡಿದ ಪರಿಹಾರ ಕೊಟ್ಟು ಬಿಡು. ಇಲ್ಲದಿದ್ದರೆ ಮುಂದೆ ನೋಡಿಕೋ ನಿನ್ನ ಜೀವನದ ಗತಿ. ಜೀವನದ ಗತಿ ಜೀವನದ ಮೇಲೆ ಆಸೆ ಇಟ್ಟುಕೊಂಡು ದೇಶ ಜೀವನ ಸಾಗುತ್ತಿರುವ ಈ ಸಾಹುಕಾರ ನಾನಲ್ಲೂ ಜೋಡೆತ್ತಿನ ಗಾಡಿಯ ಸ್ಪರ್ಧೆಯಲ್ಲಿ ನನ್ನ ಬಲಗೈ ಬಂಟನನ್ನು ಸೋಲಿಸಿ ತಪ್ಪು ಮಾಡಿದ್ದಾನೆ ಆ ಬಡ ಕೋರ್ನೆ. ಅದಕ್ಕಾಗಿ ನಿನ್ನ ಬಾಳೆಯ ತೋಟವನ್ನು ಕತ್ತರಿಸದಂತೆ ಕತ್ತರಿಸುವ ನಾಯಕ ನಾನಾಗುವೆ. ನೀನು ಎಚ್ಚರ. ನನಗೆ ಎಚ್ಚರ ಹೇಳುವ ಹುಚ್ಚುಗೌಡ, ನೀನೊಬ್ಬ ದೊಡ್ಡ ಸಾಹುಕಾರನೆಂದು ತಿಳಿದು ಸಲಾಂ ಹೊಡೆದು ಸೋತು ಹೋಗುವ ಜಾತಿ ನನ್ನದಲ್ಲ. ನನ್ನನ್ನು ಕತ್ತರಿಸುವ ನಾಯಕ ನೀನಾದರೂ ನಿನ್ನ ಜೀವನದ ಸೂತ್ರಧರ ನನ್ನ ಕೈಲಿ. ಶ್ರೀಮಂತ ಬಂಡ ಶ್ರೀಮಂತರ ರುಂಡ ಹಾರಿಸಲು ಪುಂಡ ಹುಲಿ ನಾನಾಗಿರುವೆ. ನೀನು ಎತ್ತರ. ಲೇ ಹುಚ್ಚು ಗಜೇಂದ್ರ, ನಮಗೆ ಎಚ್ಚರ ಹುಚ್ಚು ಗಜೇಂದ್ರ. ಉಳಿದೆಂದು ಹುಚ್ಚರಂತ ಎಚ್ಚರ ತಪ್ಪಿ ಮಾತನಾಡಿದರೆ ನನ್ನ ಮಚ್ಚಿನಿಂದ ನಿನ್ನ ಕೊಚ್ಚು ಹಾಕಿದರೆ ಬೀಳುವುದು ನಿನ್ನ ದೇಹ. ನಾನೇ ಸಾಹುಕಾರನ ಕೈಯಲ್ಲೆಂದು ಸರದಾರನೆಂದು ಸವಾಲು ಹಾಕಿದರೆ ಈ ಹೆಂಡ ಹುಲಿಗಳಿಂದ ನಿನ್ನ ರುಂಡ ಹಾರುವುದು ಖಂಡಿತ. ಪೋಂಡ ಹುಲಿ ಪೋಂಡ ಹುಲಿ ಎಂದು ಗಂಡು ಕೊಡಲಿ ತೋರಿಸಿದರೆ ಚಂಡನಂತೆ ಓಡಿ ಹೋಗುತ್ತೇನೆಂದು ತಿಳಿದುಕೊಂಡೆಯನು ಬಂಡೆ ಮಗನೇ. ನಿನ್ನ ಎದೆಗೆ ಗೊಂಡು ಹಾಕುವ ಗಂಡುಗೊಲಿ ನಾನಾಗುವೆ. ಈ ಹೆಂಡ ಹುಲಿಗಳ ಹಾಲು ಕುಡಿದು ಈ ಗಂಡೆದಿಯ ಗಂಡು ಹುಲಿ ಈ ನಿನ್ನ ಹೆಂಡು ಹುಲಿಗಳ ಹಾಲು ಕುಡಿದು ಈ ಗಂಡೆದಿಯ ದೇಹ ನಿನ್ನ ಗುಂಡಿಗೆ ಹೆದರುವ ಗಂಡು ನಾನಲ್ಲ. ನಿನ್ನನ್ನು ತುಂಡು ಬಡಿದ ತೋರುವ ಈ ರೈತನ ರಾಜ್ಯದಲ್ಲಿ ಸುಮ್ಮನೆ ನನ್ನ ಪರಿಹಾರ ಕೊಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡು. ಕಂಡಾರಿ ಪರಿಹಾರ ಕೊಡಾಕ ಸೊಸೈಟಿ ಗೋಡ ಏನ್ ಮಾಡಿದೇನೋ ತಮ್ಮ. ನಮ್ಮ ಗೌಡನ ಮನೆ ಐತಿ, ಎಚ್ಚರದಿಂದ ಮಾತಾಡು. ನಮಗೆ ಎತ್ತರ ಮಾತು ಹೇಳ್ತಿರೋ ಮಕ್ಕಳ್ರ. ನಮ್ಮ ಗಜೇಂದ್ರನ ಪರಿಹಾರ ಕೊಟ್ಟು ನನಗೆ ನನ್ನ ಜಮೀನನ್ನು ಬಿಟ್ಟು ಕೊಟ್ಟರೆ ಸರಿ. ಎಲ್ಲದಿದ್ದರೆ ಲೇ ಸೊಕ್ಕಿನ ಕೊಂಡೆ, ಈ ದರ್ಪದ ಕೋಟೆಯೊಳಗೆ ಸರ್ಪದಂತೆ ಸಜ್ಜಾಗಿ ನಿಂತಿರುವ ನಮ್ಮ ದನಿ ಎದುರು ನಿಂತು ಯಾರು ಮಾತಾಡಲು ನೀನ್ಯಾವಲೇ ಬಚ್ಚ. 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತು ಕೊಯ್ಸೆ ಆಸ್ತಿಯನ್ನು ಎತ್ತಿ ಹಾಕಿದಿ ಸೇಡಿಗಾಗಿ ಎಂದು ಸಿಡಿದೆ ತವಲೆ ಸೇಮದ ಮರೆಯ ಅಂದರೆ ಸತ್ತು ಹೋದ ಸಂಜು ಅಪ್ಪನ ಬಚ್ಚೆ ಸಿಂಹದ ಮರಿ ಎಂದು ಸಮರ ಸಾಧಿಸಿದರೆ ಏಡು ತೀರಿಸಿಕೊಳ್ಳಲು ಬಂದರೆ ಕಾಡಿನ ಖಡ್ಗ ಮೃಗವಾಗಿ
ನಿನ್ನ ಹೊಟ್ಟೆ ಹರಿದು ಹಾಕುವೆ ಈ ನನ್ನ ಭದ್ರಕೋಟೆಯಲ್ಲಿ. ಏ ತಮ್ಮ ಅಂಗ ಕಳ್ಕೊಂಡ್ ಆಸ್ತಿನ ಸಿಗಾಕ್ ಸಾಯ್ತಿಲ್ಲ ತಮ್ಮ ಸಾಯ್ತಿಲ್ಲ. ಸಾಧ್ಯವಾಗದಿದ್ದರೆ ಸತ್ತು ಹೋಗುತ್ತದೆ ನಮ್ಮ ಕೈಯಲ್ಲಿ. ಸುಮ್ಮನೆ ರಣವಿಕ್ರಮನನ್ನು ಜಮೀನು ಕೊಟ್ಟು ನನ್ನ ಪರಿಹಾರ ನನಗೆ ಕೊಟ್ಟು ಬಿಡು. ಪರಿಹಾರ ಕಂಡವರಿಗೆ ಪರಿಹಾರ ಕೊಡುವುದಕ್ಕೆ ನಾನೇನು ದಾನಶೂರ ಕರ್ಣನಲ್ಲೂ ನಿನ್ನ ಪ್ರಾಣ ತೆಗೆಯುವ ಯಮರಾಜ. ಲೇ ಲಜ್ಜೇಗೌಡ, ಯಮರಾಜನನ್ನು ಅಟ್ಟಹಾಸದಿಂದ ಮೆರೆಯುತ್ತಿರುವ ನಿಮ್ಮತ್ತವರನ್ನು ಮೆಟ್ಟಿಸಲು ಬಂದ ಪೊಂಡ ಹುಲಿ ನಾನು. ಪೊಂಡ ಹುಲಿ ನಿಮ್ಮಂತ ಪುಂಡ ಹುಲಿಗೆ ಗಂಡು ನಾನಾಗಿರುವ ನೀನು ಎಚ್ಚರ. ನಮಗೆ ಎಚ್ಚರ ಹೇಳುವ ಹುಚ್ಚು ಸುಳಿ ಮಕ್ಕಳು. ಈ ಹುಲಿ ತಿನ್ನುವುದು ಹಸಿರು ಹುಲ್ಲು ಅಲ್ಲ. ನಿಮ್ಮಂತ ಕೆಟ್ಟ ಶ್ರೀಮಂತರ ಹಸಿ ಮಾಂಸ ತಿನ್ನುವುದು ನೆನಪಿನಲ್ಲಿಡಬೇಕು. ಲೇ ಬಡಬಿಕಾರಿ ನನ್ನ ಮಕ್ಕಳ, ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಸೊಟ್ಟು ಹಾಕಿ ಬಿಡುವೆ ಈ ನನ್ನ ಗೋಂಡಿನಿಂದ. ಸೊಟ್ಟು ಹಾಕೋದಕ್ಕಿಂತ ಮುಟ್ಟಿನೊಡಲೇ ಗೌಡ, ಇದೇ ಲಾಂಗಿನಿ ನನ್ನನ್ನು ಕೊಚ್ಚಿ ಹಾಕಿ ಬಿಡುವೆ ಈ ರೈತನ ರಾಜ್ಯದಲ್ಲಿ. ಲೇ ವಿಕ್ರಮ, ಮಚ್ಚು ತೋರಿಸಿ ಮುಚ್ಚು ಹಾಕುವ ಗಂಡೆದೆಯು ಗಂಡು ಯಾವನು ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ಹುಟ್ಟಿದ್ದೇ ಆದ್ರೆ ಅವನ ರುಂಡವನ್ನು ಕತ್ತರಿಸಿ ಚೆಂಡು ಹೂವಿನ ಶರಮಾಲೆ ಮಾಡಿ ಹಾಕಿಕೊಳ್ಳುವ ಬಲ್ಲ ಈ ಸಾವಕಾರ. ಲೇ ಸೊಕ್ಕಿನ ಸೌಕರ, ರುಂಡ ಕತ್ತರಿಸುವ ನಿಮ್ಮಂತ ಗುಂಡಗಳಿಗೆ ಈ ಗಂಡು ಹುಲಿ ರೊಚ್ಚಿಗೆದ್ದು ನಿಂತರೆ ನಿಮ್ಮಂತ ಗೊಂಡಗಳ ಗುಂಪನ್ನ ನೀರ ಕುಡಿಯಬಲ್ಲ ಈ ರಾಜ ಹುಲಿ. ರಾಜ ಹುಲಿ ರೊಚ್ಚಿಗೆದ್ದ ನಮ್ಮ ದನಿ ಎದುರು ನಿಂತು ಮಾತನಾಡಿದರೆ ಎತ್ತಬೇಕಾಗುತ್ತದೆ ನನ್ನ ಲಾಂಗನ್ನು. ಅಲೇ ತುತ್ತು ಕೂಲಿಗಾಗಿ ಶ್ರೀಮಂತನ ಮನೆ ಕಾಯುವ ನಾನು ನೀನು ಲೋಂಗಿಟ್ಟಿದರೆ ಈ ರೈತನ ಕೊಡಲಿ ನಿನ್ನ ಕೊರಳಿಗೆ ಬಿದ್ದಿತು ತಿಳಿದುಕು. ಸುಮ್ಮನೆ ನಮ್ಮ ಹಣ ಕೊಡಬೇಕು ಒಂದು, ಇಲ್ಲವಾದರೆ ನಿನ್ನ ಹೆಣ ಬೀಳಬೇಕು ಒಂದು. ನಮ್ಮ ಬಾಳಿಯ ತೋಟ ಹಾಳು ಮಾಡಿದಕ್ಕೆ 1 ಲಕ್ಷ ಹಣ ಕೊಡಬೇಕು. 1 ಲಕ್ಷ ತಮ್ಮ ಒಳಗೆ ಸಿಟ್ಕೆ ತುಂಬಿಟ್ಟಿದನು. ಹೋಗುತ್ತವೆ ತಿರ್ಸಟ್ಟು ಹೋಗುತ್ತವೆ. ಇಷ್ಟಕ್ಕ ಈ ವ್ಯವಹಾರ ಮುಗಿತೆಂದು ತಿಳಿದುಕೊಳ್ಳಬೇಡ. ಸುಮ್ಮನೆ ನನ್ನ ಜಮೀನು ನನಗೆ ಬೆಟ್ಟು ಕೊಟ್ಟರೆ ಸರಿ, ಮತ್ತೆ ಈ ಬೆಟ್ಟದವಲ್ಲಿ ಭೇಟಿಯಾಗುವುದಕ್ಕೆ ಸದಾ ಸಿದ್ಧ.
ಹೋಗು ವಿಕ್ರಮ ಹೋಗು. ನಿನಗೇನು ತಿಳಿಯಿತು ಈ ಗವಡನ ಕಾರಸ್ಥಾನ? ನೀನಂತ ಬೆಟ್ಟದ ಹುಲಿಯ ಜೊತೆ ಭೇಟಿಯಾಡಲು ಎಂದೋ ಸದಸಿದ್ದ ಈ ನಂಜೇಗೌಡ. ದಣಿ ಅವರನ್ನು ಸುಮ್ಮನೆ ಬಿಟ್ಟಿದ್ದು ತಪ್ಪಾಯ್ತು. ನನಗೆ ಇಷ್ಟೊತ್ತಿಗೆ ಅಪ್ಪನೆ ಕೊಟ್ಟಿದ್ರೆ ಆರಿಸಿ ಬಿಡ್ತಿದ್ದೆ ಅವರನ್ನು ರುಂಡ. ಲೇ ಗಜೇಂದ್ರ, ನಾನು ಕೊಟ್ಟ ಸ್ಟೇಟ್ಮೆಂಟ್ಗೆ ನೀನು ಗುಣ ಹಾಕ್ತೀಯ ಅಂತ ತಿಳ್ಕೊಂಡಿನೋ? ನೀನು ಖಂಡಿತ ಜೈಲಿನಲ್ಲಿ ಕೊಳೆಯುವ